ನೀವು ಈ ರೀತಿ ಆಕಳಿಸ್ತಾ ಇರ್ತೀರಾ, ಬಟ್ ಯಾಕೆ ಹಿಂಗಾಗುತ್ತೆ? ನಿಮ್ಗೆ ಇದು ಇಷ್ಟ ಆಗಲ್ಲ ಅಂದರೂ ಕೂಡ ಕಂಟ್ರೋಲ್ ಮಾಡೋದಕ್ಕಾಗಲ್ಲ ಅಲ್ವಾ? ಸೊ ಇದ್ರ ಕಾರಣ ಏನು ತಿಳ್ಕೊಳ್ಳೋಣ. ಮೊಟ್ಟ ಮೊದಲ ಕಾರಣ, ನಿಮಗೆ ನಿದ್ರಾಹೀನತೆಯಿಂದ ತುಂಬ ಆಯಾಸ ಆಗಿದ್ರೆ. ಸೊ ಚೆನ್ನಾಗಿ ನಿದ್ದೆ ಮಾಡೋದು ಇಂಪಾರ್ಟೆಂಟ್. ಇಲ್ಲಾಂದರೆ ನಿಮಗೆ ರಕ್ತಹೀನತೆ ಇದ್ದರೆ, ಹೈಪೋಥೈರಾಯ್ಡಿಸಮ್ ಅವ್ರ ಒಂದು ಹೆವಿ ಮೀಲ್ ನಂತರ ಕೂಡ ಆಕಳಿಕೆ ಬರುತ್ತೆ. ನೀವು ತಗೊಳ್ಳೋ ಮೆಡಿಸಿನ್ ಸೈಡ್ ಎಫೆಕ್ಟ್ ಇರ್ಬೋದು. ನಿಮಗೆ ಬೋರ್ ಆಗಿದ್ರೆ, ಕಾಲೇಜ್ ಸ್ಟೂಡೆಂಟ್ಸ್ಗೆ ಇದು ಅರ್ಥ ಆಗುತ್ತೆ. ಸೊ ನಿಮ್ಮ ವರ್ಕ್ ಪ್ಲೇಸಲ್ಲಿ ಇದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿದ್ರೆ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ.